ಪ್ಯಾನ್ ಇಂಡಿಯಾ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಜಯನಗರದಲ್ಲಿ ನವರತನ್ ಜುವೆಲ್ಲರ್ಸ್ ಇನಾಗ್ರೇಟ್ ಮಾಡಿದ ಯಶ್ ದಂಪತಿ. ಹೌದು, ಸಿಲಿಕಾನ್ ಸಿಟಿಯ ಆಭರಣ ಪ್ರಿಯರಿಗೆ ಒಂದು ಸಂತಸದ ಸುದ್ದಿ ಇಲ್ಲಿದೆ. ಕಳೆದ ಹಲವಾರು ದಶಕಗಳಿಂದ ಬೆಂಗಳೂರು ನಗರದಲ್ಲಿ ಮನೆ ಮಾತಾಗಿರುವ ನವರತನ್ ಜುವೆಲ್ಲರ್ಸ್ ಇದೀಗ ಜಯನಗರದಲ್ಲೂ ತನ್ನ ಹೊಸ ಮಳಿಗೆಯನ್ನ ಆರಂಭಿಸಿದೆ. ನವರತನ್ ವ್ಯವಸ್ಥಾಪಕ ನಿರ್ದೇಶಕರಾದ ಗೌತಮ್ ಚಂದ್ ಅವರ ಮಾರ್ಗದರ್ಶನದಲ್ಲಿ ಭಾನುವಾರ ಅನಾವರಣಗೊಂಡಿತು. ಕನ್ನಡ ಚಿತ್ರರಂಗದ ನಟ ರಾಕಿಂಗ್ ಸ್ಟಾರ್ ಯಶ್ ಮತ್ತು ರಾಧಿಕಾ ಪಂಡಿತ್ ಅವರು ನವರತನ್ ಜುವೆಲ್ಲರ್ಸ್ ಮಳಿಗೆಯನ್ನ ಉದ್ಘಾಟಿಸಿದ್ರು. ಡೈಮಂಡ್ ನೆಕ್ಲೇಸ್, ಡೈಮಂಡ್ ಇಯರಿಂಗ್ಸ್, ಕಫ್ಸ್ ಮತ್ತು ಡೈಮಂಡ್ ಬ್ರೇಸ್ಲೆಟ್ ಗಳು ಸೇರಿದಂತೆ ಮನಸೂರೆಗೊಳ್ಳುವ ವಜ್ರಾಭರಣಗಳು ನಿಮ್ಮನ್ನ ಬೆರಗುಗೊಳಿಸಲಿದೆ. ಹಾಗಿದ್ರೆ ಇನ್ಯಾಕ್ ತಡ, ನಿಮಗಿಷ್ಟವಾದ ಆಭರಣಗಳನ್ನ ಖರೀದಿಸಿ ಆನಂದಿಸಿ. ಇನ್ನು 2500 ಚದರದಡಿ ವಿಸ್ತೀರ್ಣದ ವಿಶಾಲವಾದ ಮಳಿಗೆಯಲ್ಲಿ ಅನಾವರಣಗೊಂಡಿರುವ ನವರತನ್ ನೆಕ್ ಪೀಸ್, ಇಯರಿಂಗ್ಸ್, ಉಂಗುರಗಳು ಮತ್ತು ಇತರೆ ತರಹೇವಾರಿ ಆಭರಣಗಳ ಕಣಜವನ್ನೇ ಹೊಂದಿದೆ. ಮಳಿಗೆಯ ಉಸ್ತುವಾರಿ ಅಧಿಕಾರಿ ರಾಹುಲ್ ಜೈನ್ ಅವರು ಮಾತಾಡಿ, ನಮ್ಮ ಕಂಪನಿ ಎತ್ತರಕ್ಕೆ ಬೆಳೀತಾ ಇರೋದಕ್ಕೆ ಸಂತಸ ಅನ್ನಿಸ್ತಾ ಇದೆ. ಈ ನಿಟ್ಟಿನಲ್ಲಿ ನಮ್ಮ ವಿಶೇಷವಾದ ಡೈಮಂಡ್ ಬಾಟಿಕ್ ಅನ್ನ ಉದ್ಘಾಟನೆ ಮಾಡ್ತಿರೋದಕ್ಕೆ ಹೆಚ್ಚು ಸಂತೋಷವಾಗ್ತಾ ಇದೆ. ಗ್ರಾಹಕರ ಈಗಿನ ಟ್ರೆಂಡ್ ಅನ್ನ ಗಮನದಲ್ಲಿಟ್ಟುಕೊಂಡು ಕೇವಲ ವಜ್ರಾಭರಣಕ್ಕೆಂದೇ ಪ್ರತ್ಯೇಕ ಸ್ಟೋರ್ ಅನ್ನ ಆರಂಭಿಸಿದ್ದೀವಿ. ಈ ಮಳಿಗೆಯ ವಿಶೇಷ ಅಂದ್ರೆ ಗ್ರಾಹಕರು ವಿಶ್ವ ಶ್ರೇಷ್ಠವಾದ ಎಲ್ಲಾ ಬಗೆಯ ವಜ್ರಾಭರಣಗಳನ್ನ ಇಲ್ಲಿ ನೋಡಬಹುದಾಗಿದೆ. ಒಂದಕ್ಕಿಂತ ಒಂದು ಆಭರಣ ವಿಶಿಷ್ಟವಾಗಿದ್ದು ಗ್ರಾಹಕರನ್ನ ಸೆಳೆಯುವಂತದೆ. ಅತ್ಯುತ್ತಮವಾದ ವಿನ್ಯಾಸ, ಮಹಿಳೆಯರಿಗೆ ಒಪ್ಪುವಂತಹ ಆಕರ್ಷಣೀಯ ಆಭರಣಗಳು ಇಲ್ಲಿವೆ ಅಂತ ತಿಳಿಸಿದ್ದಾರೆ. ಇನ್ನು ನವರತನ್ ಜುವೆಲ್ಲರ್ಸ್ ಮಳಿಗೆಯ ಉದ್ಘಾಟನೆ ವೇಳೆ ಯಶ್ ದಂಪತಿ ಜೊತೆ ರಾಜ್ಯಸಭಾ ಸದಸ್ಯ ಕುಪೇಂದ್ರ ರೆಡ್ಡಿ ಮತ್ತು ಕರ್ನಾಟಕ ಸರ್ಕಾರದ ಎನ್ಆರ್ಐ ಫೋರಂನ ಉಪಾಧ್ಯಕ್ಷೆ ಆರತಿ ಕೃಷ್ಣ ಅವರು ಅತಿಥಿಗಳಾಗಿ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಇನ್ನಷ್ಟು ಮೆರಗು ನೀಡಿದ್ರು. ಜಯನಗರದಲ್ಲಿ ನವರತನ್ ಜುವೆಲ್ಲರ್ಸ್ ಉದ್ಘಾಟನೆ ಬಳಿಕ ವಿವಿಧ ಶೈಲಿಯ ಡೈಮಂಡ್ ಧರಿಸಿ ರ್ಯಾಂಪ್ ವಾಕ್ ಮಾಡಿದ್ರು ತಾರೆಯರು. ಇದು ನೋಡುಗರ ಮನಸ್ಸನ್ನು ಸೆಳೆಯಿತು. ಸೊ ಜಯನಗರದಲ್ಲಿ ಶುರುವಾದ ನವರತನ್ ಜುವೆಲ್ಲರ್ಸ್ ಶೋರೂಮ್ ಅನ್ನ ಇನಾಗ್ರೇಟ್ ಮಾಡಕ್ಕೆ ಯಶ್ ದಂಪತಿ ಬಂದಿದ್ರು. ಶೋರೂಮ್ ಇನಾಗ್ರೇಷನ್ ಗಿಂತ ಯಶ್ ರಾಧಿಕಾನ ನೋಡೋಕೆ ಅಂತಾನೆ ಜನರು ಸೇರ್ದಂಗಿತ್ತು ಅಲ್ಲಿನ ದೃಶ್ಯ. ಸದ್ಯಕ್ಕೆ ಸುದ್ದಿ ಇಷ್ಟು. ನಿರಂತರ ಸುದ್ದಿಗಳಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಒನ್ ಇಂಡಿಯಾ ಕನ್ನಡ ಯೂಟ್ಯೂಬ್ ಚಾನೆಲ್. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.